सप्ताश्वरतमरूढं प्रचण्डं कश्यपात्मजं श्वेतापद्मधरं देवं तं सूर्यं प्रणमाम्यहं तं सूर्यं प्रणमाम्यहं तं सूर्यं प्रणमाम्यहं। हे भास्करा, ಹರಿಯಲಾರದ ಘೋರಸನ್ ದೇಹದಾದ್ಯ ಮುಳುಗಿದೇನ ಹರಿಯಲಾರದ ಘೋರಸನ್ ದೇಹದಾದ್ಯ ಮುಳುಗಿದೇನ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗ್ಗೆ ಸಿಂಧು ಭಾಸ್ಕರ ಅರಿಯಲಾರದ ಘೋರ ಸಂದೇಹ. ಹೇ ಭಾಸ್ಕರ, ಬಂದು ಬಾದವರೆಂಬ ಪಾಸಕ್ಕೆ ಸಿಲುಕಿ ನೊಂದಿದ ನಿಂದು ತಾಪದೆ ಬಂದು ಬಾಂಧವರೆಂಬ ಪಾಸಕ್ಕೆ ಸಿಲುಕಿ ನೊಂದಿದ ನಿಂದು ತಾಪದಿ ಹೀಗಿಸೋ ಸಾಧನೆಯ ಗೈಯದೆ ಭಾಸ್ಕರ ಹೀಗಿಸೋ ಸಾಧನೆಯ ಗೈಯದೆ ಶಾಂತಿ ನೀಡೋ ಸಾಮರಾಂಗ ಶಾಂತಿ ನೀಡೋ ಸಾಮರಾಂಗ ಹರಿಯಲಾರದ ಘೋರ ದೇಹದಾದ್ಯ ಮುಳುಗಿದೇನ ಹರಿಯಲಾರದ ಘೋರ ಸಂದೇಹ. ಭಾಸ್ಕರ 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 ಜಗದೊಳಗೆ ಜಗತ್ತಿಗೆ ಬೆಳಕನ್ನು ನೀಡುವ ಭವ್ಯ ಪುರುಷನು ನೀನು. ನಿನ್ನ ನಾಮವನ್ನು ಕವನಗೈದು ನಿನ್ನಲ್ಲಿ ತೃಪ್ತಿಯನ್ನು ಕೇಳಲು ನಾನು ಎಷ್ಟರವನು. ದೇವ ಬಾಣತಿಲಕ, ನಿನ್ನ ದಯೆಯಿಂದ ಚುಕ್ಕಿಗಳು ಒದರುವಂತೆ ಕತ್ತಲೆಯೂ ಚೆದರುವಂತೆ ನೀನು ನನ್ನ ಹೃದಯಾಕಾಶದಲ್ಲಿ ಮೂಡಿರಲು ಕುಲಹೀನನೆಂಬ ನನ್ನ ಕತ್ತಲೆಯನ್ನು ಎಂದೂ ಹೊರದೂಡಿಸುವೆಯೋ, ನಿನ್ನ ಸಾನ್ನಿಧ್ಯಕ್ಕೆ ನನ್ನ ಎಂದು ಬರಮಾಡಿಕೊಳ್ಳುವೆಯೋ ದೇವ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಕರ್ಣ, ಕರ್ಣ. ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರು ತಾಯಿ ನೀನು? ಕರ್ಣ, ನೀನು ಪೂಜಿಸುತ್ತಿರುವ ಈ ಸೂರ್ಯದೇವನ ಜ್ವಾಲಾಂತ ಪ್ರಭೆನು ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿಎಂದು ಕರೆಯುವರು ಗಂಡ. ಕುಂತಿ, ಹಾಗಾದರೆ ನನ್ನ ಹಳೆದ ಮಾತೆ ಎತ್ತ ತಾಯಿಯ ಪ್ರಥಮ ದರ್ಶನ. ಅಮ್ಮ, ಇಗೋ ನಿನ್ನ ಪಾದಕ್ಕೆ ನಮಸ್ಕರಿಸುವನು ತಾಯಿ. ಕೀರ್ತಿಶಾಲಿಯಾಗೂ ಕಂದ. ಅಮ್ಮ ಕರ್ಣ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದಂದರು ಸನವೋ ಲಭಿಸಿತಮ್ಮ.
ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನವೋ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಕರುಣೆಯ ತೋರಿದೆ ಕುವರನ ಪೊರೆದೆ ಕರುಣೆಯ ತೋರಿದೆ ಕುವರನ ಪೊರೆದೆ ಎಂದಿಗೆ ಈರುಳವಾ ತೀರಿಸಲೇನ ಎಂದಿಗೆ ಈರುಳವಾ ತೀರಿಸಲೇನ ಜನಿಸಿದ ಮರುಕ್ಷಣವೇ ಅಮ್ಮ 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 ಜನಿಸಿದ ಮರುಕ್ಷಣವೇ ಜಲಕೆಸದೆ ಎಂದೆ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕೆಸದೆ ಎಂದೆ ಹೋಗುವ ಮನಾನಾಗ ದೇವರೊಂದನ್ನು ಹರಿಯ ಹೋಗುವ ಮನಾನಾಗ ದೇವರೊಂದನ್ನು ಹರಿಯ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನವ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ನಾ ಮಾಡಿದ ಅಪರಾಧ ಏನದು ತಾಯೇ ಏನ್ ಅಪರಾಧ ಮಾಡಿದ ತಾಯಿ ನಾ ನಿನಗೆ ನಾ ಮಾಡಿದ ಅಪರಾಧ ಏನದು ತಾಯಿ ಬೆನಿಸೆ ಜೀವನ ಪೊರೆಯ ಬೆನಿಸೆ ಜೀವನ ಪೊರೆಯ ಮಗನೆಂಬ ಮಮಕಾರ ಅಮ್ಮ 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 ಮಗನೆಂಬ ಮಮಕಾರ ಬೇಗಿಲ್ಲ ತಾಯೇ ಮಗನೆಂಬ ಮಮಕಾರ ಬೇಗಿಲ್ಲ ತಾಯೇ ಐವರ ಮಾಗೆ ನಿನಗಿಹುದೇ ಕೊರತೆ ಐವರ ಮಾತೆ ನಿನಗಿಹುದೇ ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನವ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಕೀರ್ತಿಶಾಲಿಯಾಗೂ ಕಂದ ಅಯ್ಯೋ ಮಗನೆಂಬ ಮಮಕಾರ ಅಮ್ಮ
ಮಗನೆಂಬ ಮಮಕಾರ ಬೇಗಿಲ್ಲ ತಾಯೇ ಮಗನೆಂಬ ಮಮಕಾರ ಬೇಗಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಕೊರತೆ ಐವರ ಮಾತೆ ನಿನಗಿರುವುದೇ ಕೊರತೆ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ದರುಸನವ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಕೀರ್ತಿಶಾಲಿ ಹಾಗೂ ಕಂದ. ಕೀರ್ತಿ ಎಂತಹ ಕೀರ್ತಿಯಮ್ಮ ನನ್ನದು, ಎಂತಹ ಕೀರ್ತಿ. ಹುಟ್ಟಿದ ಕೂಡಲೇ ನನ್ನನ್ನು ಈ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನೀಗ ಮಾಡಿದ ಅಪರಾಧವೇನು ತಾಯಿ? ಅಮ್ಮ, ಈ ಪಾಪಿಯ ದೇಹವನ್ನು ಅಲ್ಲಿನ ಜಲಚರಗಳು ಕೂಡ ತಿನ್ನದೆ ಹೋದವು. ಅಮ್ಮ, ಕಾಡಿನಲ್ಲಿ ವಾಸಿಸುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆ ಮಮಕಾರದಿಂದ ಸಾಕಿ ಸಲಹುವು. ಹೀಗಿರುವಲ್ಲಿ ಮನುಷ್ಯ ಮಾತ್ರದವನಾದ ನಾನು ನಿನಗೆ ಮಾಡಿದ ಅಂತಹ ದ್ರೋಹವಾದ ಏನು ತಾಯಿ? ಅಮ್ಮ, ಈ ಪ್ರಪಂಚವೆಲ್ಲವೂ ಈ ನಿನ್ನ ಮಗನನ್ನು ಸೂತ ನೀಚ ಎಂದು ಹೇಳುತ್ತಿದ್ದಾಗ ನೀನಾದರೂ ಬಂದು ಕರ್ಣ ಸೂತನಲ್ಲ, ನಾನೆತ್ತ ಮಗ ಸತ್ಯ ಸತ್ಯಾದ ಎಂದು ಈ ಜಗತ್ತಿಗೆ ತಿಳಿಸಬಹುದಾಗಿದ್ದ ನೀನು ಏಕಮ್ಮ ನಿರ್ದಯಳಾದೆ, ಏಕಮ್ಮ ನಿರ್ದಯಳಾದೆ. ಹೋಗ್ಲಿ ಬಿಡು ತಾಯಿ, ಹೋಗ್ಲಿ ಬಿಡು. ನನ್ನ ಕರ್ಮಕ್ಕೆ ಏನು ಮಾಡಿಯೇ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಅಮ್ಮ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆ. ಇಷ್ಟು ದಿನಗಳ ಮೇಲಾದರೂ ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಈ ಮಗನೆಂಬ ನೆನಪು ಬಂತಲ್ಲ ತಾಯಿ, ಕರುಣೆ ತೋರಿದಲ್ಲ ತಾಯಿ. ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ? I'm
ಮಾತಾಡಬೇಡ ಕಂದ. ಮೊದಲೇ ನೊಂದು ಹೋಗಿರುವ ಈ ತಾಯಿಯ ಹೃದಯಕ್ಕೆ ನಿನ್ನ ಮಾತುಗಳು ಶೂಲದಂತೆ ಹಿರಿತಿರುವುದು. ಕರ್ಣ, ನೀನು ಜೀವಿಸಿರುವ ವಿಚಾರವು ನನಗೆ ಇದುವರೆಗೂ ತಿಳಿದಿರಲಿಲ್ಲ ಕಂದ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮದಿಂದ ತಿಳಿಯಿತು. ಕರ್ಣ, ನೀನು ಬಾಲ್ಯದಲ್ಲಿದೆಷ್ಟು ಕಷ್ಟಗಳು ಪಟ್ಟೆಯೋ, ಅದೆಷ್ಟು ಅಪನಿಂದನೆಗಳು ಪಟ್ಟೆಯೋ, ಅದಕ್ಕೆಲ್ಲ ಈ ತಾಯಿಯೇ ಕಾರಣ. ನನ್ನನ್ನು ಕ್ಷಮಿಸು ಕಂದ, ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ, ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯ. ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲ ತಾಯಿ. ಪಾಪಿಯಾದ ನನಗೆ ಅಂತಹ ಭಾಗ್ಯ ಎಲ್ಲಿಂದ ತಾನೇ ಬರಬೇಕು ತಾಯಿ? ಕರ್ಣ, ಅಮ್ಮ, ಹಾಗೆದ್ದು ಹಾಗೆ ಹೋಯಿತು. ಈಗಲಾದರೂ ನಿನ್ನ ಸಹೋದರನೇ ಸೇರಿ ಸುಖವಾಗಿ ಬಾಳು. ನನಗೆ ಸೌದಾನವನ್ನು ಮಾಡು ಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ನಡೆಯಿಸಿಕೊಡುವೆನು. ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರನು ತಾಯಿ. ನಿನಗೆ ಎದ್ದ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬಿಡುತ್ತಿರುವೆನು. ಪಾಂಡವಲಿ ವೈರುತಿನ ಕಳೆ, ಅವನು ಉಳಿಸು ಕಂದ, ಉಳಿಸು ಮಗನೇ. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು ತಾಯಿ. ಪೊರೆದಾತನನ್ನು ತೊರೆಯುವುದು ಧರ್ಮವೇ? ಆತನು ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಕೊಲೆ ಪಾತಕಿಗಿಂತಲೂ ಕಡೆಯಾಗುವುದಿಲ್ಲವೇ ತಾಯಿ? ಇದರಿಂದ ನನ್ನ ತಂದೆ ತಾತಂದಿನೂ ನರಕಕ್ಕೆ ಬೀಳುವುದಿಲ್ಲವೇ? ನಾಳೆ ನಮಗೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು, ಹೇ ಕರ್ಣ, ಏ ಪಾಪಿ ಕರ್ಣ, ನೀನು ಎಂತಹ ನೀಚವೆಂದು ಶಪಿಸುವುದಿಲ್ಲವೇ ತಾಯಿ? ಅಮ್ಮ, ಇಂತಹ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡು ತಾಯಿ, ಹಿತಬೋಧನೆಯನ್ನು ಮಾಡು. ಪಾಂಡವರು ನಿನ್ನ ಸಹೋದರಲ್ಲವೇ? ಅವರ ಕ್ಷೇಮ ನಿನ್ನ ಕ್ಷೇಮ ಅಲ್ಲವೇ?
ನೀವು 6 ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ನೋಡಿ ನಾನು ಸಂತೋಷ ಪಡಬಾರ್ದೇ ಕಂದ. ಅಮ್ಮ, ಆ ಪಾಂಡವರು ಇದುವರೆಗೂ ನನ್ನ ಸಹೋದರರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ ತಾಯಿ. ಅಮ್ಮ, ನೀನು ಎಳೆಯತನದಲ್ಲಿ ನಿಷ್ಕರ್ಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವವರಿಲ್ಲದೆ ಒಣಗಿ ಹೋಗಿದೆ ತಾಯಿ. ಪುನಃ ಚಿಗುರುವುದೇನಮ್ಮ? ಮಮ ಪ್ರಾಣ ಈ ಪಾಂಡವ ಎಂದು ಆ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರುಗಳ ಪ್ರಾಣಕ್ಕೆ ಭಯವೆಲ್ಲಿದೆ? ನಿನ್ನ ವ್ಯಥೆಯನ್ನು ಬಿಡು ತಾಯಿ. ನಿಶ್ಚಯ ಕಂದ. ಆದರೂ ಲೋಕೈಕ ವೀರನಾದ ನೀನು ಆ ದುರ್ಯೋಧನ ಜೊತೆ ಸೇರಿ ಪಾಂಡವರ ಕೆಡಕನ್ನು ಆರಿಸುತ್ತಿರುವಾಗ ನಾನು ಹೇಗೆ ತಾನೇ ಭಯಪಡದಿರಲಿ ಕರ್ಣ? ಅಮ್ಮ, ಅವರಿಗೆ ಕೂಡಿ ಬಾಳಲು ಇಷ್ಟದಿದೆ ಬಿಡು ಕಂದ. ಆದರೆ ಯುದ್ಧ ರಂಗದಲ್ಲಿ ಪ್ರಮುಖ ನಾವು ಕಂಡ ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿವೆನು. ಅಮ್ಮ, ಆತನಿಗೆ ನನ್ನ ಮೇಲಿಟ್ಟು ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ. ಈ ಪ್ರಪಂಚವೆಲ್ಲವೂ ಈ ನಿನ್ನ ಮಗನನ್ನು ದೂಡು ಬಿಟ್ಟಿದಾಗ ಕುಲಹೀನನನ್ನು ಸಾಕಿ ಸಲಹಿ ಮನ್ನಣೆಯಿಂದ ಸಲಹಿ ಅಂಗರಾಜ್ಯಕ್ಕೆ ಪಟ್ಟಾಭಿರಕ್ಷಕನಾಗಿ ಮಾಡಿದವನಲ್ಲವೇ? ತನ್ನ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಇಲ್ಲ ತಾಯಿ, ಸರ್ವದಾ ಆಗಲಾರದು. ನಾನು ಯುದ್ಧದಿಂದ ಪರಾನ್ಮುಖಲಾಗಲಾರದು ತಾಯಿ. ಹಾಗಾದರೆ ಈ ಮಾತನಾದರೂ ನಡೆಸಿಕೊಡು. ಯುದ್ಧ ರಂಗದಲ್ಲಿ ಪಾಂಡವರು ನಿನ್ನ ಕೈಗೆ ಸಿಕ್ಕಿದರೆ ಅವ್ರನ್ನು ಕೊಲ್ಲಬೇಡ ಕಂದ, ಅವ್ರನ್ನು ಉಳಿಸು ಕಂದ, ಉಳಿಸು ಮಗನೇ. ಎಂತಹ ಸ್ವಾರ್ಥ ಮನೋಭಾವ ತಾಯಿ ನಿನ್ನದು. ಪಾಂಡವರು ನಿನ್ನ ಮಕ್ಕಳು, ನಾನು ಸೂತ ಕುಲದಲ್ಲಿ ಬೆಳೆದವನಲ್ಲಿದೆ. ಆ ಪಾಂಡವರ ಮೇಲಿರುವ ಪ್ರೀತಿ, ಪ್ರೇಮ, ಮಮತೆ, ಮಮಕಾರ ನನ್ನ ಮೇಲಿಲ್ಲ ತಾಯಿ. ಎಷ್ಟೇ ಆದರೂ ನಾನು ಸೂತ ಕುಲದಲ್ಲಿ ಬೆಳೆದವನವೇ. ನಿನ್ನ ಮಗನಿಂತಾಗುವೆ. ನಾನು ರಾಧೇಯ, ನಾನು ರಾಧಾತನೇಯ, ನಾನು ರಾಧೇಯ, ನಾನು ರಾಧೇಯ. ಇಲ್ಲ ಕಂದ. ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೆ ತಾಯಿ? ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೆ ತಾಯಿ? ಆಗಬಹುದಮ್ಮ, ಆಗಬಹುದು. ಆದರೆ ಯಾರನ್ನಾದರೂ ಉಳಿಸುವನು ತಾಯಿ, ಆ ನನ್ನ ಪರಮ ವೈರಿಯಾದ ಆ ಪಾರ್ಥನನ್ನು ಉಳಿಸಬಾರದು ತಾಯಿ. ಏನಂದೇ ಕಂದ? ಪಾರ್ಥನ ಮೇಲೆ ಇಷ್ಟೊಂದು, ಆ ಪಾರ್ಥನ ಮೇಲೆ ಏಕೆ ನಿನಗೆ ಇಷ್ಟೊಂದು ದ್ವೇಷ? ಹೌದಮ್ಮ, ಹೌದು. ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳ. ಅರ್ಜುನನಿಂದ ನಾನೇ ಮೃತನಾದರೂ, ಹೌದಮ್ಮ, ಅರ್ಜುನನೊಳಗೂಡಿ ಐವರು, ಅಥವಾ ಈ ಕರ್ಣನಿಂದ ಅರ್ಜುನರೇ ಮೃತನಾದರೂ ಈ ಕರ್ಣನೊಳಗೂಡಿ ಐವರು. ಎಂತಾದರೂ ನಿನಗೆ ಐವರದು ಮಕ್ಕಳದು ಉಳಿದೇ ಉಳಿವರು. ನಿನ್ನ ವ್ಯಥೆಯನ್ನು ಬಿಡು ತಾಯಿ. ಕರ್ಣ, ಅರ್ಜುನ ಮೇಲೆ ನಿನಗೆ ಏಕೆ ಇಷ್ಟೊಂದು ದ್ವೇಷ? ಹೋಗಲಿ ಬಿಡು ಕಂದ. ಕೊನೆಗೆ ಇನ್ನೊಂದು ಮಾತು ಕೇಳಿದನು, ಅದನ್ನಾದ್ರೂ ನಡೆಸಿಕೊಡುವೆಯಾ ಮಗರೇ? ಹೇಳು ತಾಯಿ. ಸತ್ಯವಾಗಿ ನಡೆಸಿಕೊಡುವೆಯಾ ಕಂದ? ಅಮ್ಮ, ಎತ್ತ ತಾಯಿಯ ಮಾತನ್ನು ನಡೆಸಿಕೊಡದಷ್ಟು ಕಡುಪಾಪಿ ಎಂದು ಭಾವಿಸಿ ತಾಯಿ ಈ ನಿನ್ನ ಮಗನನ್ನು. ಕೇಳು ತಾಯಿ. ಜನನಿ ನಿನ್ನ ಮಗನಿವನೋ ಖುಷಿಯಾಡುವನೇ, ಜನನಿ ನಿನ್ನ ಮಗನಿವನೋ ಖುಷಿಯಾಡುವನೇ, ಮಾತೆಯ ಮಾತಿಗೆ ಹುಸಿಯಾಡಿದೊಡೆ ಮೆಚ್ಚುವನೇ ಆ ಭಾಸ್ಕರನೋ, ಮಾತೆಯ ಮಾತಿಗೆ ಹುಸಿಯಾಡಿದೊಡೆ ಮೆಚ್ಚುವರೇ ಆ ಭಾಸ್ಕರನೋ. ಎಂತಾದರೂ ಸರಿ, ನಾ ಏನಾದರೂ ಸರಿ, ನಡೆಯಿಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ, ನಿನ್ನೀ ಪಾದದ ಕಮಲಗಳಾಡೆ ನಡೆಯಿಸುವೆನು ಜನನೇ.
ಆಯುಸ್ಸು ಇದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಲಿ, ಎತ್ತ ಹೊಟ್ಟೆಗೆ ಅದೇ ಸಂತೋಷ. ಕರ್ಣ, ಅಮ್ಮ, ತೋಟ ಬಾಣವ ತೊಡೆದಿರು ಕಂದ, ತೋಟ ಬಾಣವ ತೊಡೆದಿರು ಕಂದ, ಈಟ ಗುರಿಯನು ಇಡಬೇಡವು ಕಂದ, ಈಟ ಗುರಿಯನು ಇಡಬೇಡವು ಕಂದ, ಕುವರನೆ ಕೇಳು ಪರಮದಯಾಳು, ಮಾತೆಯ ಮಾತೆನು ಆಲಿದು ವೀರ, ಕರ್ಣ, ಕರ್ಣ, ಕಂದ. ಅಮ್ಮ, ರಣಭೂಮಿಲಿ ಯುದ್ಧ ಮಾಡುವಾಗ, ಅದರಲ್ಲೂ ಅರ್ಜುನ್ ಜೊತೆ ಯುದ್ಧ ಮಾಡುವಾಗ ತೊಟ್ಟ ಬಾಣವನ್ನು ಪುನಃ ತೊಳೆಬೇಡ ಕಂದ, ಪುನಃ ತೊಳೆಬೇಡ. ಅಮ್ಮ, ಎಂತಹ ಹುಚ್ಚಿಯಮ್ಮ ನೀನು. ಸನ್ಯಾಸಿ ಎಂದಾದರೂ ವಸ್ತ್ರಕ್ಕೆ ಆಸೆ ಪಡುವನೇನು? ಮೇಲು ಪರ್ವತ ಪ್ರಾಯವಾದ ಸರಿಶಕ್ತಿ ಉಳ್ಳ ನಾನು ತೊಟ್ಟ ಬಾಣವನ್ನು ಪುನಃ ತೊಡುವ ಏರಿ ಎಂದು ಭಾವಿಸಿದ್ದೆ ಈ ನಿನ್ನ ಮಗನನ್ನು. ಸುಯೋಧನ, ಮಿತ್ರ ಸುಯೋಧನ, ಈಗಲೀಗ ನೀನು ಕೆಟ್ಟೆ, ಈಗಲೀಗ ನೀನು ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಕಪಟ ಬ್ರಾಹ್ಮಣನ ವೇಷ ಧರಿಸಿ ಬಂದು ನನ್ನ ವಜ್ರ ಕವಚವನ್ನು ದಾನವಾಗಿ ಪಡೆದ. ವಿದುರನು ತುಂಬಿದ ಸಭೆಯಲ್ಲಿ ಸರ್ವೋತ್ತಮವಾದ ಬಿಲ್ಲನೆ ಮುರಿದು ಸಾಡಿದ. ನನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಬಂದು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನು ಗೆದ್ದುಕೊಂಡ. ಈಗ ಈಗ ನನ್ನ ಹೆತ್ತ ತಾಯಿ ಬಂದು, ಕಂದ ಮಗನೇ, ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಮಾಡಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿದೆ, ಮಾಡಲಿ. ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಮಡಿವೆನು. ನೀನಿನ್ನು ಹೋಗಿ ಬಾ ತಾಯಿ. ಕರ್ಣ, ನಿನ್ನ ಮಾತಿನಲ್ಲಿ ಸಂದೇಹ ಇಲ್ಲ ತಾನೇ? ನೀನೇ ಎತ್ತ ಮಗನ ಮೇಲೆ ನಿನಗೆ ಸಂದೇಹವೇ ತಾಯಿ? ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲಲ್ಲ, ಕಟ್ಟ ಕಡೆಯೋ ಕರ್ಮದಾದಿಗೆ ನಾ ಕಾಲಿಡಲಲ್ಲ, ಇದೋ ಕೊಡುವನು ಭಾಷೆಯನು ಬಿಡು ಚಿಂತೆಯ ಜನನೇ. ಅಮ್ಮ, ಸಂದೇಹವ ಬಿಡು ಅಮ್ಮ, ಈ ಕನ್ನಡದ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಅಮ್ಮ, ಸಂದೇಹ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯೋ, ಕೊಡುವುದಿಲ್ಲ ಹಿಡಿಯುವುದೊಂದೇ ಬಾಣದ ಗುರಿಯೋ, ಕೊಡುವುದಿಲ್ಲ ಮತ್ತೊಂದ. ಮುಗಿಲ ಇಳಿದು ಬರಲಿ, ಈ ಹರೆಯ ಹಿಡಿದು ನಿಲ್ಲಲಿ. ಮುಗಿಲ ಇಳಿದು ಬರಲಿ, ಈ ಹರೆಯ ಬಿರಿದು ನಿಲ್ಲಲಿ. ಇಟ್ಟ
ಜನನೇ ಜನನೇ ಜನನೇ. ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವೂ ಎಂದು ಫಲಿಸಿತು. ಈ ಯುದ್ಧದಲ್ಲಿ ನಮಗಿನ್ನು ಜಯವಿಲ್ಲ. ನಿನ್ನೆಲ್ಲರ ಸಂತೋಷವಿದ್ದಂತಾಗಲಿ. ನೀನು ಹೋಗಿ ಬಾ ತಾಯಿ. ಅಮ್ಮ ಸ್ವಲ್ಪ ನಿಲ್ಲು ತಾಯಿ. ಎತ್ತ ತಾಯಿಯ ಪ್ರಥಮ ದರ್ಶನವೂ ಇಂದಾಯಿತು. ಕರ್ಣ, ನಿನ್ನನ್ನು ನೋಡುವ ಭಾಗ್ಯ ಈ ಪಾಪಿಗೆ. ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅದನ್ನು ತಿಳಿಸು ಕಂದ. ಖಂಡಿತವಾಗಿಯೂ ನಡೆಸಿಕೊಡುವೆನು. ಅಮ್ಮ, ಪಂಚ ಪಾಂಡವರೆಂಬ ಪುತ್ತಳಗಳನ್ನು ನಿನ್ನ ಪವಿತ್ರವಾದ ಗರ್ಭದಲ್ಲಿ ಧರಿಸಿಕೊಂಡಿರುವ ನೀನು ತಾಯಿಯಲ್ಲ, ಪ್ರತ್ಯಕ್ಷ ಪರಮೇಶ್ವರಿ. ಅಮ್ಮ ಕಂದ, ಯಮಸುತ ಧರ್ಮನನ್ನು ಆಡಿಸಿದ ಕರಗಳು ಇವೆಲ್ಲವೇ ತಾಯಿ. ನನ್ನನ್ನು ಸುದ್ದಿ ಆಡಿಸಮ್ಮ. ಅಮ್ಮ, ನನ್ನನ್ನು ಸುದ್ದಿ ಆಡಿಸಮ್ಮ. ಪ್ರಳಯ ಭಯಂಕರ ಭೀಮಸೇನನ್ನು ಜೋಗುಳ ಆಡಿಸಿ ಬೆಳೆಸಿದ ಕರಗಳು ಇವೆಲ್ಲವೇ ತಾಯಿ. ನನ್ನನ್ನು ಸುದ್ದಿ ಆಡಿಸಮ್ಮ. ನನ್ನನ್ನು ಸುದ್ದಿ ಆಡಿಸಮ್ಮ. ಅಮ್ಮ, ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರನ್ನು ತೊಟ್ಟಿಲುಗಳಲ್ಲಿ ಆಡಿಸಿ ಬೆಳೆಸಿದ ಕರಗಳು ಇವೆಲ್ಲವೇ ತಾಯಿ. ನಿನ್ನ ಪವಿತ್ರವಾದ ತೋಳುಗಳಿಂದ ನನ್ನ ಆಡಿಸಮ್ಮ. ಅಮ್ಮ, ಆನಂದದಿಂದ ನಿದ್ದೆ ಮಾಡುವೆನು. ನನ್ನ ಸತಿ ಆಡಿಸಮ್ಮ. ಅಮ್ಮ, ಪರಮೇಶ್ವರನನ್ನು ಮೆಚ್ಚಿಸಿ ಪಾಸು ಪ್ರಾತಸ್ಥವನ್ನು ಪಡೆದಾಗ ಆ ಅರ್ಜುನನನ್ನು ಅತಿ ಆನಂದದಿಂದ ಸಂತೋಷಪಡಿಸಿದ ಕರಗಳು ಇವೆಲ್ಲವೇ ತಾಯಿ. ಅಮ್ಮ, ಕುರು ಪಾಂಡವರ ಸಂಗ್ರಾಮ. ಈ ಕುರು ಪಾಂಡವರ ಸಂಗ್ರಾಮ ನಾನು ನನ್ನ ಪ್ರಾಣ ಮಿತ್ರನಿಗೆ ನನ್ನ ಪ್ರಾಣವನ್ನೇ ಕೊಡಲು ಸಿದ್ಧನಾಗಿ. ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರು ಈ ಯುದ್ಧದಲ್ಲಿ ನಾನೊಂದು ವೇಳೆ ಮೃತಪಟ್ಟರೆ ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಕೇಳಿಕೊಳ್ಳುವೆನು ತಾಯಿ. ಅಯ್ಯೋ, ಇಂತಹ ಧರ್ಮ ಸಂಕಟಗಳಿಂದ ಈ ಸಾಮ್ರಾಜ್ಯ ಉಳಿದಾದರೆ ಅದೆಲ್ಲವೂ ನಾಶವಾಗಿ ಹೋಗಲಿ. ಕರ್ಣ, ಕರ್ಣ. ಅಮ್ಮ, ನಿನ್ನ ಮೊಗವನು ಕಾಣಲುವುದೆಯೆಂದು. ಕರ್ಣ, ಅಮ್ಮ, ನಿನ್ನ ಮೊಗವನು ಯುಗದಿ ಕಾಣಲುವುದೆಯೆಂದು. ಬಗೆ ಬಗೆಯಲ್ಲಿ ನೊಂದು ಬಗೆ ಬಗೆಯಲ್ಲಿ ನೊಂದು ಅಮ್ಮ ಜನನೇ ಬರುವೆಯ. ಅಮ್ಮ, ಹೋಗಿ ಬರುವೆಯ. ಮಗನೇ, ನಿನ್ನ ಮುಖದ ಕಣ್ಣು ಯುಗದಿ ಕಾಣಲುವುದೆಯೆಂದು. ಕಂದ, ಮಗನೇ, ನಿನ್ನ ಮುಖದ ಕಣ್ಣು ಯುಗದಿ ಕಾಣಲುವುದೆಯೆಂದು. ಬಗೆ ಬಗೆಗಳು ನೀನು ಕಣ್ಣೀರಗರೆದೆನು. ಕಂದ, ಬಗೆ ಬಗೆಗಳು ನೀನು ಕಣ್ಣೀರಗರೆದೆನು. ಕಂದ, ಮಗನೇ, ಹೋಗಿ ಕರುಣೆಯ
ಪರಮಾತ್ಮ. ಈ ಪ್ರಪಂಚದಲ್ಲಿ ಈ ಕರ್ಣನಿಗೆ ಕಷ್ಟವನ್ನು ಕೊಟ್ಟಂತ ಕಷ್ಟವನ್ನು ಬೇರೆ ಯಾರಲ್ಲೂ ಕೊಡಬೇಡ ಪರಮಾತ್ಮ. ನಿನ್ನ ಲೀಲೆ ಅಮೋಘವಾದದ್ದು, ಅಗಣಿತವಾದದ್ದು, ಅಮೋಘವಾದದ್ದು, ಅಗಣಿತವಾದದ್ದು.